ورحمه الله وبركاته. بسم الله والحمد لله والصلاه والسلام على اشرف المرسلين وعلى اله وصحبه الفائزين برضا الله. ما بعد، الصلاه والسلام عليك يا سيدي يا رسول الله، خذ بيدي قلته التي يدركني يا حبيب الله. سالور محيدين جمع مسجد حاكو ولي الله سيد شاه الحميد رحمة الله عليه ورا وروس كاركنا بدا سمارو پا سمارم بدا ويدك اللي آسل غاقي روا كرناڑك راجة مسلم جماعتنا اپادیکشرو سالور جمع مسجد رخطيب روا دنتا ابو سفیان استاد رہے پی کے مدنی ہو رہے تنگل رو رہے ویدی کے لئے روا اللہ علماء گڑھے سالور جماعتنا ادھیکش روکار درشی کوشا دکاری آگو اللہ پدا دکاری گڑھے شبد و نالسو اللہ سخودر سخودر ہی رہے بہمانی رادا تنگل رو رہے دعا مار لیتا رہے इगागले इजले काजिगलो नमेल्लर नायक रुवादं तहा ताजुल फुकहा बेकल उस्ताद निरर्गल वागी नमगे हलवार उपदेश गलनु नीडि दारे जीवन दल्ली उलमागला विद्वामसरा उपदेश गलनु केली जीवन दल्ली अलवडिसलु اللہ علم اگلر یو توفیق نیڈلی اروز کارکرما اولیاء گلا میلی روانتہا پریتی اورندگی روانتہا آسامی پیوڑنو یلر یلر تور پڑی سوانتہا وندو کارکرما واگی دے اولیاء گلنو پریتی سو دو اوریگے گورو بھی سو دو ادو اسلامینا سشتا چارا اسلامینا پرمپراغت واگی بندنتہا ادندو مادری یوگیا کارکرما نمم علماغلو ساتھوکا نائکر اللرو نمگی ادو توریسی کٹی دارے اولیاغلون دیگے ساتھوکا نائکرون دیگے آدھیاتمک نائکرون دیگے بیرئیو اورا سامی پی منو سامیپی دندگی جیون نڈسو وانتہا جنرگے ای جگتین اللی ادھیر ایتی اللی پرلوک دلو اور جیشالی گلاغلی دارے یمبودنو نمگے اسلامینا چریتر ہیلی کٹی دے آدھرین دلے اولی آگلون دیگے اولی آگلہ گورو اولی آگلون دیگروہ پریتی درگاگلہ اروسو آ اروسو کارکرم دنگی ہمی کنلو وانتہا اپنیاس کارکرم گلو آدھے اللہ درون دیگرو ناو اللہ رو کئی جوڑی سی آدھو یسوشوی گولی سی دے بے ایک آگلے نانو برو آگا ساویر آرو مندی ای درگا زیارتی کے برو رنو نوڑی دے کارلی ای درگا وٹار کے برلو تمبا نمیشگلو بیکائی تو یلہ مؤمن گلو وشواسی گلو اولیاء گلو اندھگے تمہ سمسے گلو اللہ اندھگے مریڈو آگا آ اولیاء گلو سنیدانے کے برو دو ادو اسلامینا آدھی کالا دندر وانتہا وندو پرمپرے آگی دے آدم علیہ السلام رندا سیدنا محمد الرسول اللہ صلی اللہ علیہ وسلم رتنک ویر وانتہا یلہ انبیاء مرسل گلو اور کالا دلی یلہ سندر بدل اولیاء گلی درو آ اولیاء उलियागलों दिगे दुआ आशीर्वाद कागी आवत्तीन जनरो आयाय कालद जनरो ओगुत्ति रोधु वंदु रूडी मत्तु अदुंदु परंपर यागिदे आ परंपर अंत्य दिनद वरगु निले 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 अल्लाहनु आ परंपर यंदिगे कई जोडिसलु नमिगे तोफीक निडली Nama Abu Sufyan Ustadz Rano, karakondo bandar juga kita, nana, ninne,
ಬಾ ಇಲ್ಲಿ ಇವತ್ತು ಮಂಗಳೂರಿಗೆ ಬಂದು ಮಂಗಳೂರಿಂದ ನಾಳೆ ಬಳ್ಳಾರಿಯಲ್ಲಿ ಕರ್ನಾಟಕ ಮುಸ್ಲಿಂ ಜಮಾತಿನ ಜಿಲ್ಲಾ ಸಮಾವೇಶವಿದೆ. ಸಾಯಂಕಾಲ ಕೊಪ್ಪಳ ಜಿಲ್ಲೆಯಲ್ಲಿದೆ, ನಾಡಿದ್ದು ಗದಗ ಜಿಲ್ಲೆಯಲ್ಲಿ. ಅದೇ ರೀತಿಯಲ್ಲಿ ಒಂದು ದಿವಸದಲ್ಲಿ ಮೂರು ಕಾರ್ಯಕ್ರಮಗಳು ಉತ್ತರ ಕರ್ನಾಟಕದ ಮಧ್ಯ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿದೆ. ಆದ್ದರಿಂದ ನಾವು ಒಟ್ಟಾಗಿ ಹೋಗಬೇಕು. ಅಬೂ ಸುಫಿಯಾನ್ ಉಸ್ತಾದ್ ಹೇಳಿದರು, ಒಂದೆರಡು ನಿಮಿಷ ಮಾತನಾಡಿ ಎಂದು ಹೇಳಿದ್ದಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ. ಜ್ವರ ಎರಡು ಮೂರು ದಿವಸಗಳಿಂದ ತೀವ್ರವಾದ ಜ್ವರದಲ್ಲಿ ಬಳಲುತ್ತಾ ಇದ್ದೇನೆ. ಅದಕ್ಕೆ ನಮ್ಮ ತಂದೆಯವರು ಹೇಳಿದರು, ಒಟ್ಟಾಗಿ ಹೋಗೋಣ, ಸಾನೂರಿನಲ್ಲಿ ದರ್ಗಾ ಜಿಯಾರತ್ ಮಾಡಿ ನಾವು ಹೊರಡುತ್ತೇವೆ ಅಂತ ಹೇಳಿ. ಅಲ್ಲಾಹನು ಈ ಔಲಿಯಾಗಳ ಬರಕತ್ತಿನಿಂದ ನಮಗೆ ದೀರ್ಘಾಯುಷ್ಯ ಮತ್ತು ಆಫಿಯತನ್ನು ನೀಡಲಿ. ಅವನ ಪವಿತ್ರವಾದ ದೀನಿಗೆ ಖಿದ್ಮತ್ತು ಮಾಡಲು ಅಲ್ಲಾಹನು ನಮಗೆಲ್ಲರಿಗೂ ಹಿಮ್ಮತ್ತು ಮತ್ತು ಎದೆಗಾರಿಕೆಯನ್ನು ಅಲ್ಲಾಹು ತೌಫೀಕಿ ನೀಡಲಿ. ಅದರೊಟ್ಟಿಗೆ ಸಾಣೂರು ದರ್ಗಾ, ಸಾಣೂರಿನ ಇಲ್ಲಿನ ಜಮಾತರೊಂದಿಗೆ ನನಗೆ ಹಲವಾರು ವರ್ಷಗಳ ಅವಿನಾಭಾವ ಸಂಬಂಧವಿದೆ. ನಾನು ವಿದ್ಯಾರ್ಥಿಯಾಗಿದ್ದಾಗಲೇ ನನ್ನ ಉಸ್ತಾದರ ಮಗನು ಸ್ವಲ್ಪ ಹುಷಾರಿಲ್ಲದೆ ಈ ದರ್ಗಾದಲ್ಲಿದ್ದರು. ನಾನು ಉಸ್ತಾದರ ಮಗನೊಂದಿಗೆ ಅವರೊಟ್ಟಿಗೆ ಇರಲು ಉಸ್ತಾದ ನನಗೆ ಇಲ್ಲಿ ಕಲಿಸಿದರು. ನಾನು ಎರಡು ವಾರ ಈ ದರ್ಗಾ ವಠಾರದಲ್ಲೇ ಇದ್ದೆ. ಆವತ್ತು ಹಲವಾರು ಮುತಾಲಿಮ್ಗಳಲ್ಲಿದ್ದರು. ಇವತ್ತು ದರ್ಸಿದೆ ಅಂತ ನನಗೆ ಅನಿಸ್ತಾ ಇದೆ. ಇಲ್ಲದಿದ್ದರೆ ಅಬೂ ಸುಫಿಯಾನ್ ಉಸ್ತಾದರಂತಹ ಒಬ್ಬ ದೊಡ್ಡ ವಿದ್ವಾಂಸ ಇಲ್ಲಿರುವಾಗ ದರ್ಸ್ ತುಂಬಾ ಅಗತ್ಯವಾಗಿದೆ. ನಮ್ಮ ನಾಡಿನ, ನಮ್ಮ ಈ ಮೊಹಲ್ಲಾದ ಅದ ಪ್ರಭೆಯಾಗಿದೆ ಈ ಪಳ್ಳಿ ದರ್ಸಿ ಎಂಬುದು. ಅದನ್ನು ಇದೆ ಅಂತ ನನಗೆ ಅನಿಸ್ತಾ ಇದೆ. ಇನ್ಶಾ ಅಲ್ಲಾಹ್ ಮುದರ್ರಿಸರಾಗಿದ್ದಾರೆ ಮಾಷಾ ಅಲ್ಲಾ. ಅಲ್ಲಾಹು ದೀರ್ಘಾಯುಷ್ಯ ಮತ್ತು ಆಫಿಯತ್ತನ್ನು ಕರುಣಿಸಲಿ. ದರ್ಸ್ಬೇಕು. ಅದೇ ರೀತಿ ಅಬೂ ಸುಫಿಯಾನ್ ಉಸ್ತಾದರಂತಹ ವಿದ್ವಾಂಸರು ಒಂದು ಕಡೆ ಒಂದು ಮೊಹಲ್ಲಾದಲ್ಲಿ ಇರುವಾಗ ಆ ಮೊಹಲ್ಲಾ ಎಲ್ಲ ರೀತಿಯಲ್ಲೂ ವೈಜ್ಞಾನಿಕವಾಗಿ ಬೆಳವಣಿಗೆ ಹೊಂದಬೇಕಾದಂತಹ ಮೊಹಲ್ಲಾ. ಒಳ್ಳೆ ಉಸ್ತಾದರುಗಳಿದ್ದಾರೆ. ಅಬೂ ಸುಫಿಯಾನ್ ಉಸ್ತಾದ್ ಒಂದು ಕಡೆ, ಅದೇ ರೀತಿಯಲ್ಲಿ ಪಿ ಕೆ ಮದನಿ ಉಸ್ತಾದ್ ಮತ್ತೊಂದು ಕಡೆ ಇದ್ದಾರೆ. ಅವರನ್ನು, ಅವರ ಆ ಒಂದು ವಿದ್ವತ್ತನ್ನು, ಅವರ ಅನುಭವವನ್ನು, ಅವರ ಹಿರಿತನವನ್ನು ಉಪಯೋಗಿಸುವಂತಹ ಒಂದು ಒಳ್ಳೆಯ ಒಂದು ರೀತಿ ಅದೇ ರೀತಿಯಲ್ಲಿ ಉಪಯೋಗಿಸಿಕೊಳ್ಳುವಂತಹ ಒಂದು ಅವಕಾಶವನ್ನು ನೀವು ಯಾರು ದುರುಪಯೋಗ ಮಾಡದೆ ಅದನ್ನು ಸದುಪಯೋಗ ಮಾಡಿದರೆ ಇನ್ಶಾಅಲ್ಲಾ ಮುಂದಿನ ದಿನಗಳಲ್ಲಿ ಇನ್ನಿತರ ದರ್ಗಾಗಳಲ್ಲಿ, ಕೇಂದ್ರಗಳಲ್ಲಿ, ಅದೇ ರೀತಿಯಲ್ಲಿ ಮೊಹಲ್ಲಾದಲ್ಲಿರುವ ಹಾಗೆ ಇಲ್ಲೂ ದೊಡ್ಡ ದೊಡ್ಡ ವಿದ್ಯಾ ಕೇಂದ್ರಗಳು ಬರಬೇಕು. ದರ್ಗಾಗಳ ವಠಾರದಲ್ಲಿ ಸುಂದರವಾದ ಮಸೀದಿ ಇದೆ. ಅದೇ ರೀತಿಯಲ್ಲಿ ದರ್ಗಾವು ಸುಂದರವಾಗಿದೆ, ತುಂಬಾ ಶಿಸ್ತುಬದ್ಧವಾದಂತಹ ಒಂದು ದರ್ಗಾ. ಅದೇ ರೀತಿಯಲ್ಲಿ ಇಲ್ಲಿನ ಆಸುಪಾಸುಗಳೆಲ್ಲವೂ ನನಗೆ ಗೊತ್ತಿರುವುದರಿಂದ ಇಲ್ಲಿನ ಮೊಹಲ್ಲಾ ಸಮಿತಿಯವರು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅದೇ ರೀತಿಯಲ್ಲಿ ಕೋಶಾಧಿಕಾರಿಗಳು, ಪದಾಧಿಕಾರಿಗಳೆಲ್ಲರೂ ಇಲ್ಲಿನ ಬೆಳವಣಿಗೆಯತ್ತ ಗಮನ ಹರಿಸಬೇಕು. ನಮ್ಮ ಔಲಿಯಾಗಳು ಈ ಜಗತ್ತಿಗೆ ಅವರು ತಂದಂತಹ ಆ ವಿದ್ವತ್ತು, ಅವರು ಕೊಟ್ಟಂತಹ ಒಂದು ಪರಂಪರೆ, ಅದನ್ನು ನಮ್ಮ ಇನ್ನಿತರ ಜನರಿಗೆ, ನಮಗೆ ಬರುವ ತಲೆಮಾರಿಗೆ ಕೊಡಬೇಕಾದರೆ ನಾವು ಇಲ್ಲಿನ ವೈಜ್ಞಾನಿಕ ಕೇಂದ್ರವನ್ನು ಇನ್ನೂ ಅಭಿವೃದ್ಧಿಗೊಳಿಸಬೇಕಾಗಿದೆ. ದರ್ಸ್ ಬರಬೇಕು, ಅದೇ ರೀತಿಯಲ್ಲಿ ಕಾಲೇಜು ಬರಬೇಕು, ಶಾಲಾ ಶಿಕ್ಷಣ ಬರಬೇಕು. ನಮ್ಮ ಮಕ್ಕಳಿಗೆ ಶಿಕ್ಷಣ ತುಂಬಾ ಅಗತ್ಯವಾಗಿದೆ. ಆ ಶಿಕ್ಷಣ ಕೊಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕಟಿಬದ್ಧರಾಗಬೇಕು. ಆಡಳಿತ ಸಮಿತಿ ಮತ್ತು ಉಸ್ತಾದರುಗಳು, ಅದರೊಟ್ಟಿಗೆ ಮೊಹಲ್ಲಾದವರು, ಮೂರು ವಿಭಾಗವು ಒಟ್ಟು ಸೇರಿದರೆ ನಮಗೆ ಹಲವಾರು ಅಭಿವೃದ್ಧಿಗಳನ್ನು ಇಲ್ಲಿ ಕಾಣಬಹುದು. ಇನ್ಶಾಅಲ್ಲಾ ಉಸ್ತಾದರು, ನಾನು ಕಳೆದ ಎರಡು ವರ್ಷ ಮುಂಚೆ ಇಲ್ಲಿ ಬಂದಾಗ, ಎರಡು ಮೂರು ವರ್ಷ ಮುಂಚೆ ಬಂದಾಗ ಇಲ್ಲಿನ ಜಮಾತರು ಈ ಒಕ್ಕೋಡಿನ ತಮ್ಮ ದಾಖಲೆ ಪತ್ರಗಳನ್ನು ನನಗೆ ತೋರಿಸಿದರು. ನಾನು ಅದರ ದಾರಿಯೆಲ್ಲ ಹೇಳಿಕೊಟ್ಟಿದ್ದೆ, ಆದರೆ ಹೇಗೆ ಮಾಡಬೇಕು ಅಂತ ಹೇಳಿ, ಆಗಿದೆ ಇಲ್ವೋ ಅಂತ ಈಗಲೂ ಗೊತ್ತಿಲ್ಲ. ಇನ್ನೂ ಆಗದಿದ್ದರೆ ಆದಷ್ಟು ಬೇಗ ಆ ವಕ್ ಬೋರ್ಡ್ ಸಂಬಂಧಿತವಾದಂಥ ಎಲ್ಲ ದಾಖಲೆಗಳನ್ನು ಸರಿ ಮಾಡಿ ವಕ್ ಬೋರ್ಡಿಂದ ಸಿಗಬೇಕಾದಂಥ ಅನುದಾನಗಳು ಇನ್ಶಾಅಲ್ಲಾ ಗರಿಷ್ಠ ಪ್ರಮಾಣದಲ್ಲಿ ನಮಗೆ ನೀಡಬಹುದು. ಯಾಕೆಂದರೆ ವಕ್ ಬೋರ್ಡ್ ಇರುವುದು ಇಲ್ಲಿನ ಮುಸಲ್ಮಾನರ ಒಂದು ಸ್ವತ್ತಾಗಿದೆ. ಅದು ಮುಸಲ್ಮಾನರ ಅಧಿಕೃತವಾದಂತಹ ಒಂದು ಬೋರ್ಡ್ ಆಗಿದೆ, ಮಂಡಳಿಯಾಗಿದೆ. ಮುಸಲ್ಮಾನರಿಗೆ ಸಿಗಲೇಬೇಕಾದಂತಹ ಸವಲತ್ತುಗಳು ವಕ್ ಬೋರ್ಡಿನಿಂದ ಸಿಗುತ್ತದೆ. ಆ ವಕ್ ಬೋರ್ಡ್ನ ಸವಲತ್ತು ನಿಮಗೆ ಸಿಗಬೇಕಾದರೆ ವಕ್ ಬೋರ್ಡ್ ಅಲ್ಲಿ ನೀವು ನೋಂದಾವಣೆ ಮಾಡಿರಬೇಕು. ನಿಮ್ಮ ದರ್ಗಾ ಅದೇ ರೀತಿಯಲ್ಲಿ ನಿಮ್ಮ ಕಮಿಟಿ ನೋಂದಾವಣೆಯಾಗಿರಬೇಕು, ನಿಮ್ಮ ಮಸೀದಿಯು ನೋಂದಾವಣೆಯಾಗಿರಬೇಕು. ಇಲ್ಲಿ ಕಬ್ರ ಇದು ಯಾವುದು ಕಬ್ರಸ್ಥಾನಕ್ಕೆ ದಫನ್ ಭೂಮಿಗೆ ಅದಕ್ಕೆ ಕಾಂಪೌಂಡ್ ವಾಲಿಗೆ ದರ್ಗಾ ಕಾಂಪೌಂಡ್ ವಾಲ್, ಮಸೀದಿ ಕಾಂಪೌಂಡ್ ವಾಲ್,
ಮಸೀದಿಗೆ ರಿನಿವೇಶನ್ಗೆ, ದರ್ಗಾ ರಿನಿವೇಶನ್, ಮುಸಾಫಿರ್ ಖಾನ, ಇಂತಹ ಹಲವಾರು ವಕ್ಫಿನ ಸ್ವತ್ತುಗಳಿಗೆ ಇಲ್ಲಿ ಸರ್ಕಾರ ಮತ್ತು ವಕ್ಫ್ ಬೋರ್ಡ್ ಹಲವಾರು ಅನುದಾನಗಳನ್ನು ನೀಡುತ್ತದೆ. ಆ ಅನುದಾನಗಳನ್ನು ನಾವು ತೆಗೀಬೇಕು. ನಮ್ಮ ಊರಿನ ಮೊಹಲ್ಲಾದ ಹಲವಾರು ಬಡವರಿದ್ದಾರೆ, ಅವರನ್ನು ಶೈಕ್ಷಣಿಕವಾಗಿ ಫ್ರೀಯಾಗಿ ವಿದ್ಯಾಭ್ಯಾಸ ಕೊಡಲು ನಮಗೆ ಸರ್ಕಾರದ ಅನುದಾನಗಳನ್ನು ನಾವು ಸದುಪಯೋಗಪಡಿಸಿಕೊಳ್ಳಬೇಕು. ಅದೇ ರೀತಿಯಲ್ಲಿ ವಕ್ಫ್ ಬೋರ್ಡಿನ ನಿಮ್ಮ ಏನೆಲ್ಲ ಏನು ಸವಲತ್ತುಗಳಿವೆಯೋ ಅದೆಲ್ಲವನ್ನು ಸದುಪಯೋಗಪಡಿಸಬೇಕು. ಮೊನ್ನೆ ವಕ್ಫ್ ಬೋರ್ಡ್ ಅಲ್ಲಿ ಕಳೆದ ಸರ್ಕಾರ ಬಾಕಿ ಇಟ್ಟಿದ್ದಂತ ಒಂದು 4 ಕೋಟಿ ರೂಪಾಯಿ ವಕ್ಫ್ ಬೋರ್ಡಿನ ಅಧೀನದಲ್ಲಿರುವ ಮಸೀದಿಗಳ ರಿನಿವೇಶನ್ ಕಾರ್ಯಕ್ರಮಕ್ಕೆ ಕೊಡಬೇಕಾಗಿತ್ತು. ಆವಾಗ ನಾನು ಮತ್ತು ನನ್ನ ಸನ್ಮಿತ್ರ ವಕ್ಫ್ ಬೋರ್ಡ್ ಸದಸ್ಯರಾದಂತ ಈಗಾಗಲೇ ಆಗಮಿಸಿದಂತ ಯಾಕೂಬ್ ಯೂಸುಫ್ ಹೊಸನಗರ, ನಾವಿಬ್ಬರು ಆ ಮಂತ್ರಿ ಸಚಿವರೊಂದಿಗೆ ಕೂತು ಆ ಲಿಸ್ಟ್ ನೋಡಿದಾಗ ಅದರಲ್ಲಿ ತುಂಬಾ ದೊಡ್ಡ ದೊಡ್ಡ ದರ್ಗಾದ ಮಸೀದಿಯ ದೊಡ್ಡ ದೊಡ್ಡ ಲಿಸ್ಟ್ ಎಲ್ಲ ನಾವು ನೋಡಿದೆವು. ಆ ದೊಡ್ಡ ದರ್ಗಾಗಳಿಗೆ ಅಥವಾ ಆ ಮಸೀದಿಗಳಿಗೆ 2 ಲಕ್ಷ 3 ಲಕ್ಷದ ಅಗತ್ಯ ಇರುವುದಿಲ್ಲ. ಅದರೊಟ್ಟಿಗೆ ಇಂತಹ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಅದೆಷ್ಟೋ ಮಸೀದಿಗಳಿಗೆ ದರ್ಗಾಗಳಿಗೆ 2 ಲಕ್ಷ 3 ಲಕ್ಷ 5 ಲಕ್ಷ 10 ಲಕ್ಷ ಎಲ್ಲ ಸಿಕ್ಕಿದರೆ ಉಪಯೋಗವಾಗಬಹುದು ಎಂಬ ನಿಟ್ಟಿನಲ್ಲಿ ಒಂದು 5 ದಿವಸ ನಾವು ಕೂತುಕೊಂಡು ಇಡೀ ಕರ್ನಾಟಕದ ಬಡ ಮೊಹಲ್ಲಾ ಯಾವುದಿದೆ ಅಂತ ಗುರುತಿಸಿ ಬಡ ಮೊಹಲ್ಲಾಗಳಿಗೆ ಬಡ ಮಸೀದಿಗಳಿಗೆ ಆ 4 ಕೋಟಿ ರೂಪಾಯಿಯನ್ನು ಹಂಚಿ ಅದನ್ನು ಜಿಯೋ ಇಶ್ಯೂ ಮಾಡಿದ್ದೇವೆ. ಆಗಿದಲ್ವಾ ಯಾಕೋ ಸರ್? ಜಿಯೋ ಆಗಿದಲ್ಲ, ನಿನ್ನೆನೆ ಜಿಯೋ ಆಗಿದೆ. 4 ಕೋಟಿ ರೂಪಾಯಿ ಈಗಾಗಲೇ ಕರ್ನಾಟಕದ ಎಲ್ಲ ಮಸೀದಿಗಳು ಬಡ ಮಸೀದಿಗಳಿಗೆ ನಮ್ಮ ಪ್ರಥಮ ಒಂದು ಬಿಡುಗಡೆ. ಬಡವರ ಕೇಂದ್ರವಾದಂತಹ ಏನೂ ಇಲ್ಲದಂತಹ ಮಸೀದಿಗಳಿವೆ, 20-30 ಮನೆಗಳಿರುತ್ತದೆ, ಬಡವರೇ ಜಾಸ್ತಿ ಇರುತ್ತಾರೆ. ಅಂತ ಮಸೀದಿಗಳನ್ನು ಹುಡುಕಿಕೊಟ್ಟಿದ್ದೇವೆ. ಕೆಲವು ಮಸೀದಿ ಶ್ರೀಮಂತವಿರಬಹುದು, ಆದರೂ ಗೊತ್ತಿರುವ ಶ್ರೀಮಂತ ಮಸೀದಿಯನ್ನೆಲ್ಲ ಮತ್ತೆ ಕೊಡೋಣ ಅಂತ ಹೇಳಿದ್ದೀವಿ. ಇನ್ಶಾಅಲ್ಲಾ ಮಾರ್ಚ್ ಏಪ್ರಿಲ್ನಲ್ಲಿ ಈ ಬಜೆಟ್ ನಂತರ, ಸರ್ಕಾರದ ಬಜೆಟ್ನ ನಂತರ, ಈಗಾಗಲೇ ಸರ್ಕಾರಕ್ಕೆ ನಾವು ವಕ್ಫ್ ಬೋರ್ಡ್ ಮನವಿ ಕೊಟ್ಟಿದ್ದೇವೆ. 1,000 ಕೋಟಿ ಜಾಸ್ತಿ ಬಜೆಟ್ ಕೊಡಬೇಕು ಅಂತ ಹೇಳಿದ್ದೇವೆ. ಕಳೆದ ಸಿದ್ದರಾಮಯ್ಯ ಸರ್ಕಾರ 2,000 ಕೋಟಿ ರೂಪಾಯಿ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ ಬಜೆಟ್ ಅನ್ನು ಮೀಸಲಿಟ್ಟಿತ್ತು. ಈ ಸರ್ಕಾರದೊಂದಿಗೆ 1,000 ಕೋಟಿ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದೇವೆ. ಒಂದು ವೇಳೆ 3,000 ಕೋಟಿ ಅಥವಾ 2,500 ಕೋಟಿ ಬಜೆಟ್ ಬಂದರೆ ನಮ್ಮ ಮಸೀದಿಗಳಿಗೆ ಆವರಣ ಗೋಡೆಗೆ ಇನ್ಶಾ ಅಲ್ಲಾ ಮಾರ್ಚ್ ಮತ್ತು ಏಪ್ರಿಲ್ ಅಲ್ಲಿ ಬಿಡುಗಡೆಯಾಗಲಿರುವ ಅನುದಾನದಲ್ಲಿ ನಮಗೆ ಮಾಡಬಹುದು. ಸಾಣೂರು ಮಾತ್ರವಲ್ಲ, ಕಾರ್ಕಳ ತಾಲೂಕಿನ ಹಲವಾರು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಮಸೀದಿಗಳ ಪದಾಧಿಕಾರಿಗಳು, ದರ್ಗಾದ ಪದಾಧಿಕಾರಿಗಳಿದ್ದರೆ ಎಲ್ಲರ ಗಮನಕ್ಕೆ ತರುವುದು. ನೀವು ಸರ್ಕಾರದ ಸೌಲಭ್ಯಗಳನ್ನು, ಅದೇ ರೀತಿಯಲ್ಲಿ ವಕ್ಫ್ ಬೋರ್ಡಿನ ಸೌಲಭ್ಯವನ್ನು ಗರಿಷ್ಠವಾಗಿ ಉಪಯೋಗಿಸಿಕೊಳ್ಳುವಂತಹ ಪ್ರಯತ್ನ ನೀವು ಮಾಡಬೇಕು. ಸರ್ಕಾರ ಯಾವತ್ತೂ ಬಂದು ಕೊಡುವುದಿಲ್ಲ, ವಕ್ಫ್ ಬೋರ್ಡ್ ಬಂದು ಕೊಡುವುದಿಲ್ಲ. ನಾವಾಗಿ ಆ ಪ್ರಯತ್ನ ಪಟ್ಟರೆ ನಮಗೆಲ್ಲರಿಗೂ ಈ ಬಡವರ ವಂತಿಗೆಯನ್ನು ಸ್ವಲ್ಪ ಕಮ್ಮಿ ಮಾಡಬಹುದು, ನಿಮ್ಮ ಮೊಹಲ್ಲಾವನ್ನು ನಿಮಗೆ ಅಭಿವೃದ್ಧಿ ಪಡಿಸಬಹುದು. ಇಲ್ಲಿ ಒಳ್ಳೊಳ್ಳೆಯ ನಮ್ಮ ಅಧ್ಯಕ್ಷರು, ಅದೇ ರೀತಿಯಲ್ಲಿ ಕಾರ್ಯದರ್ಶಿಗಳು, ಮತ್ತೆ ನಮ್ಮ ಅಬೂ ಸುಫಿಯಾನ್ ಉಸ್ತಾದ್ರವರ ತುಂಬಾ ಆಪ್ತರಾದಂತವರ ಹೆಸರೇನು, ಉಂಜಾಕ ಎಲ್ಲರೂ ಇದ್ದಾರಲ್ಲ, ನೀವೆಲ್ಲರೂ ಸೇರಿ ಇಲ್ಲಿನ ಈ ಮೊಹಲ್ಲಾದ ಐಕ್ಯತೆಗಾಗಿ, ಈ ಮೊಹಲ್ಲಾದ ಅಭಿವೃದ್ಧಿಗಾಗಿ ಅಬೂ ಸುಫಿಯಾನ್ ಉಸ್ತಾದ್ರವರ ಪ್ರಭಾವವನ್ನು ಬಳಸಿ ಈ ಮೊಹಲ್ಲಾವನ್ನು ಅಭಿವೃದ್ಧಿಗೊಳಿಸಲು ನೀವೆಲ್ಲರೂ ತಯಾರಾಗಬೇಕು. ಆಡಳಿತ ಸಮಿತಿ, ಅದೇ ರೀತಿಯಲ್ಲಿ ಮೊಹಲ್ಲಾದವರೆಲ್ಲರೂ ಒಟ್ಟಾಗಿ ಹೋಗಬೇಕು. ಇವತ್ತಿನ ಸದ್ರಿ ನಮ್ಮ ದೇಶದ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಐಕ್ಯದಿಂದ ಮುನ್ನಡೆಯಬೇಕಾದಂತಹ ಅನಿವಾರ್ಯತೆ ಇದೆ. ಚಿಕ್ಕ ಸಣ್ಣ ಪುಟ್ಟ ವಿಚಾರಗಳಿಗೆ ಯಾವುದೇ ಗದ್ದಲಗಳು, ಅದೇ ರೀತಿಯಲ್ಲಿ ಯಾವುದೇ ವಿಧವಾದಂತಹ ಅಭಿಪ್ರಾಯ ವ್ಯತ್ಯಾಸಗಳನ್ನು ಮಾಡದೆ ಎಲ್ಲರೂ ಒಟ್ಟಾಗಿ ಏಕೋದರ ಸಹೋದರಗಳಾಗಿ ಎಲ್ಲರೂ ಒಟ್ಟಾಗಿ ಹೋಗಬೇಕಾದಂತಹ ಅನಿವಾರ್ಯತೆ ನಮ್ಮೆಲ್ಲ ಇಡೀ ಜಗತ್ತಿನಲ್ಲಿದೆ. ಆದ್ದರಿಂದ ಎಲ್ಲರೂ ಒಟ್ಟಾಗಿ ಇತ್ತಿಫಾಕಿನಿಂದ, ಇತಿಹಾದಿನಿಂದ ಈ ಔಲಿಯಾಗಳ ಆಶೀರ್ವಾದ ಸಿಗುವ ಹಾಗೆ, ಔಲಿಯಾಗಳ ಆ ಒಂದು ಪ್ರತ್ಯೇಕವಾದಂತಹ ಆ ನೋಟ ನಮ್ಮ ಮೇಲೆ ಇರಬೇಕು. ಆ ರೀತಿಯಲ್ಲಿ ನೀವೆಲ್ಲರೂ ಮುಂದುವರಿ
ಮುಂದುವರಿಯಬೇಕು. ಅಲ್ಲಾಹನು ತೌಫೀಕ್ ನೀಡಲಿ. ಈ ಅವಲಿಯಾಗಲ ಬರಕತ್ತಿನಿಂದ ಅಲ್ಲಾಹನು ನಮಗೆ ದೀರ್ಘಾಯುಷ್ಯ ಮತ್ತು ಆಫಿಯತನ್ನು ನೀಡಲಿ. ಅದರೊಟ್ಟಿಗೆ ನಮಗೆ ಅಲ್ಲಾಹನು ಇಜ್ಜತ್ ಮತ್ತು ಹಿಮ್ಮತನ್ನು ಅನುಗ್ರಹಿಸಲಿ. ಇಡೀ ಕರ್ನಾಟಕದಾದ್ಯಂತ ಕರ್ನಾಟಕ ಮುಸ್ಲಿಂ ಜಮಾತ್ ಇವತ್ತು ಎಲ್ಲ ಕಡೆಯಲ್ಲೂ ಪ್ರಚಾರ ನಡೀತಾ ಇದೆ. ಎಲ್ಲ ಕಡೆಯಲ್ಲೂ ಹೋಗಿ ಖಿದ್ಮತ್ ಮಾಡಲು ಅಲ್ಲಾಹನು ನಮ್ಮೆಲ್ಲ ನಾಯಕರಿಗೆ ಅಲ್ಲಾಹು ತೌಫೀಕ್ ನೀಡಲಿ ಎಂದು ಎಲ್ಲ ದುಆ ಮಾಡುತ್ತಾ ಅವಕಾಶಕ್ಕಾಗಿ ನಿಮಗೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ವಆಖಿರು ದಾವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹ್ಮತುಲ್ಲಾಹಿ ವಬರಕಾತುಹು.